ಸುಖ ಪುರುಷ ಯಾಕ್ ಮಲ್ಗಿದ್ದಾರೆ. ಕುಂಭಕರ್ಣ ನನ್ ಕೊರ್ಕೆ ಸೌಂಡಿಂದ ಇಷ್ಟು ದಿನ ಮಾಡಕ್ಕಾಗ್ದೇ ಇರೋ ನಿದ್ರೆನಲ್ಲ ಒಂದೇ ರಾತ್ರಿಲ್ ಮುಗಿಸ್ಕೊಂಡಿದ್ದಾರೆ ಅನ್ಸುತ್ತೆ. ಮಲ್ಗಿರುವಾಗ ಎಷ್ಟು ಮುದ್ದಾಗಿ ಕಾಣ್ತಾರೆ. ಸಿದ್ಧಾರ್ಥ ಅವರೇ, ಸಿದ್ಧಾರ್ಥ ಅವರೇ, ಸಿದ್ಧಾರ್ಥ ಅವರೇ. ಕಾವ್ಯ, ನೀನು ನಾನಿಲ್ಲಿ. ಸಾರಿ ಕಾವ್ಯ, ಗೊತ್ತಾಗ್ಲಿಲ್ಲ. ಅದು ಪಿಲ್ಲೋ ಅನ್ಕೊಂಡು ಹಾಗೆ ಮಲ್ಕೊಂಡ್ಬಿಟ್ಟೆ. ಪರವಾಗಿಲ್ಲ ಸಿದ್ಧಾರ್ಥ ಅವರೇ. ಅದ್ ಸರಿ, ಇವತ್ತೇನು ಈ ರೇಂಜಿಗೆ ನಿದ್ದೆ ಮಾಡ್ತಿದ್ದೀರಾ? ನಾನಿಲ್ಲ ಅಂದ್ರೆ ನಿಮಗೆ ಒಳ್ಳೆ ನಿದ್ದೆ ಅಲ್ವಾ? ಇಲ್ಲ ಅಂತ ನನಗೆ ರಾತ್ರಿ ಎಲ್ಲ ನಿದ್ರೆನೇ ಬರ್ಲಿಲ್ಲ, ಗೊತ್ತಾ? ನೋಡಿದ್ನಲ್ಲ, ಇಷ್ಟೊತ್ತು ಪಕ್ಕದಲ್ಲಿ ಬಾಂಬ್ ಬಿದ್ದಿದ್ರು ಗೊತ್ತಾಗದೆ ಇರೋಷ್ಟು ನಿದ್ದೆ ಮಾಡ್ತಿದ್ರಿ. ನಾನಿಲ್ದೆ ನಿದ್ದೆನೇ ಇಲ್ಲ ಅಂತ ಇವಾಗ ನಾನ್ ಮುಂದೆನೆ ಸುಳ್ಳು ಹೇಳ್ತಿದ್ದೀರಾ? ನಿಜವಾಗ್ಲೂ ಕಾವ್ಯ, ನೆನೆ ರಾತ್ರಿ ರೂಮಲ್ಲಿ ನಿನ್ ಗೊರ್ಕೆ ಸೌಂಡ್ ಇಲ್ದೆ ನಂಗೆ ನಿದ್ರೆನೇ ಬರ್ಲಿಲ್ಲ, ಗೊತ್ತಾ? ಈಗಷ್ಟೇ ಇಲ್ಲಿ ಬಂದ್ ಮಲ್ಕೊಂಡಿದ್ದು. ಹೌದಾ? ಹಾಗಾದ್ರೆ ನನ್ ಗೊರ್ಕೆನ ಅಷ್ಟೊಂದ್ ಮಿಸ್ ಮಾಡ್ಕೊಂಡ್ರಾ? ಅಯ್ಯೋ ಪೆದ್ದು, ನಾನ್ ಮಿಸ್ ಮಾಡ್ಕೊಂಡಿದ್ದು ನಿನ್ ಗೊರ್ಕೆನಲ್ಲ, ನಿನ್ನ. ನೀನ್ ಜೊತೆಗಿಲ್ದೆ ಹೋದ್ರೆ ನನಗ್ ನಿದ್ರೆನೇ ಬರಲ್ಲ ಅಂತ ನಿನ್ನೆ ರಾತ್ರಿನೇ ಅರ್ಥ ಆಗಿದ್ದು ಕಾವ್ಯ. ಯಾವಾಗ ಕತ್ಲು ಮುಗ್ದು ಬೆಳಕಾಗುತ್ತೋ ಅಂತ ವೇಟ್ ಮಾಡ್ತಾ ಇದ್ದೆ. ನಿಜವಾಗ್ಲೂನಾ? ನಾನಿಲ್ಲ ಅಂದ್ರೆ ನಿಮ್ಗಿಷ್ಟೆಲ್ಲ ಆಗತ್ತಾ? ನೀನ್ ಜೊತೆಲಿಲ್ಲ ಅಂದ್ರೆ ನಾನು ಒಂಟಿ ಆಗ್ಬಿಡ್ತೀನಿ ಕಾವ್ಯ. ಲೈಫೇ ಬೋರ್ ಅನ್ಸುತ್ತೆ. ನೀನಿಲ್ಲ ಅಂದ್ರೆ ಜೀವನ ತುಂಬಾ ಕಷ್ಟ. ನಿಮ್ಮನ್ ಬಿಟ್ಟು ನಾನು ಎಲ್ಲಿಗೂ ಹೋಗಲ್ಲ, ನಿಮ್ ಜೊತೆನೇ ಇರ್ತೀನಿ. ಸುಂದರಿ ನನ್ನವಳೆ, ಬೇರೇನು ಬೇಕಿಲ್ಲ, ನೀನೇ ಬರ, ನೀನಂದ್ರೆ ಸಡಗರ. ಹೇಳ್ಕಾವ್ಯ, ಎಲ್ಲಿದ್ದೀರಾ? ಯಾಕೆ, ಏನಾಯ್ತು? ನಾನ್ ಕೇಳಿದ ಪ್ರಶ್ನೆಗೆ ಅದಲ್ಲ ಉತ್ತರ. ಎಲ್ಲಿದ್ದೀರಾ ಅಂತ ಕೇಳ್ದೆ. ಎಲ್ಲಿದ್ದೀರಾ ಅಂದ್ರೆ ಆಫೀಸ್ಗೆ ಹೋಗ್ತಾ ಇದ್ದೀನಿ. ಓ, ಹೋಗೇ ಬಿಟ್ರಾ? ಎಲ್ಲ ಇಷ್ಟೇನೆ. ನಿನ್ನೆ ಏನೋ ದೊಡ್ಡದಾಗ ಬಂದು ನಿನ್ ಮೇಲೆ ಲವ್ ಜಾಸ್ತಿ ಆಗ್ಬಿಟ್ಟಿದೆ, ಇನ್ಮೇಲೆ ನಾವಿಬ್ರು ಹಂಗಿರೋಣ ಹಿಂಗಿರೋಣ ಮುದ್ದಾಗಿರೋಣ ಅಂತೆಲ್ಲ ಹೇಳ್ಬಿಟ್ರಿ. ಇವಾಗ ನೋಡಿದ್ರೆ ಅದೇ ಡೊಂಕು ಬಾಲ. ಕಾವ್ಯ, ನಾನು ಹೋಗ್ತಿರೋದು ಆಫೀಸ್ಗೆ ಅಲ್ಲ, ನಾನೇನು ಆಫೀಸ್ಗೆ ಹೋಗ್ಬಾರ್ದಾ? ನಾನು ಎಲ್ಲ ಹಾಗೆ ಹೇಳ್ದೆ. ಹೋಗೋಕ್ಕೂ ಮುಂಚೆ ಒಂದ್ ಮಾತ್ ಹೇಳೋಗಿದ್ರೆ ಆಗ್ತಿರ್ಲಿಲ್ವಾ ನಿಮ್ಗೆ? ಎಲ್ಲ ಇಷ್ಟನೇ ಬಿಡಿ. ಲವ್ ಮಾಡ್ಬೇಕು ಅನ್ಸ್ದಾಗ ಮಾತ್ರ ಏನೇನೋ ಹೇಳಿ ಉಪ್ಸೋದು, ಆಮೇಲೆ ನಿಮಗನ್ಸಿದ್ದೇ ಮಾಡೋದು. ಅಷ್ಟೇನಾ? ನಿಮ್ಗಿದೆಲ್ಲ ಬರೀ ಅಷ್ಟೇನಾ ಅನ್ಸುತ್ತೆ. ಹೋಗಿ ಹೋಗಿ, ಎಲ್ರು ಇಷ್ಟೇನೆ. ಇವಾಗ ಏನು, ನಿನಗೆ ಹೇಳಿ ಹೋಗ್ಬೇಕು ತಾನೆ? ಆಹಾ, ವಾಪಸ್ ಬಂದು ಹೇಳಿ ಹೋಗ್ಬಿಡ್ತೀನಿ ಅಂತನಾ? ನೀನೊಂದ್ ಮಾತು ಹೂ ಅನ್ನು. ಇದೆಲ್ಲ ನಾಟಕ ನನ್ನ ಹತ್ರ ಇಟ್ಕೋಬೇಡಿ. ಅಲ್ಲ ಕಾವ್ಯ, ಫೋನಲ್ಲಿ ಅಷ್ಟೆಲ್ಲ ರೇಗಾಡ್ತಿದ್ದೆ, ಇವಾಗ ಬಂದ್ ಹಗ್ ಮಾಡಿದ್ರೆ ಶಾಕಲ್ಲಿ ನಿಂತ್ಬಿಟ್ಟಿದ್ಯಾ? ಎಲ್ಲಿ ಹೋಯ್ತು ನಿನ್ ಕೋಪ ಎಲ್ಲ? ಅದು ನೀವು ನನಗೆ ಹೇಳ್ದೆ ಆಫೀಸಿಗೆ ಹೋಗ್ಬಿಟ್ಟಿದ್ದೀರಾ ಅಂತ ಸ್ವಲ್ಪ ಬೇಜಾರ್ ಮಾಡ್ಕೊಂಡಿದ್ದೆ ಅಷ್ಟೇ. ಹೆಂಡತಿಗೆ ಒಂದ್ ಮಾತು ಹೇಳ್ದೆ ಆಫೀಸಿಗೆ ಹೋದ್ರೆ ಆಫೀಸಲ್ಲಿ ಕೆಲ್ಸಗಳಾಗತ್ತಾ? ನಾನೀಗ ತುಂಬಾ ಬದಲಾಗಿದ್ದೀನಿ ಕಾವ್ಯ. ಹೆಂಡತಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡೋ ಮುದ್ದಿನ ಗಂಡ ಆಗಿದ್ದೀನಿ.
ನಾನೆಷ್ಟು ಬದಲಾಗಿದ್ದೀನಿ ಗೊತ್ತಾ? ಎಷ್ಟು ಇಷ್ಟು. ಇಷ್ಟು ಅಂತ ಹಿಂದೆ ನಿಂತ್ಕೊಂಡು ಹೇಳಿದ್ರೆ ನಂಗೆ ಹೇಗೆ ಗೊತ್ತಾಗ್ಬೇಕು? ಹೌದಲ್ವಾ? ಇಷ್ಟು. ಇಷ್ಟೇನಾ? ಹ? ಹಾ. ಅಲ್ಲ ಅದು ಬಿಡು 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 ಕದ್ದು ಕದ್ದು ನೋಡೋದನ್ನ, ಕೊಡು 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 ಮುದ್ದು ಮುದ್ದು ಮುತ್ತೊಂದನ್ನ, ಹಾರಾಡೋ ಹಕ್ಕಿಯಾಗಿ ಆಕಾಶದಾಚೆ ಹೋಗಿ ಚುಕ್ಕಿಯ ಪಲ್ಲಕ್ಕಿಲಿ ಕೂರೋಣ. ಇಷ್ಟೆಲ್ಲ ಆದ್ರೂ ನೀನ್ ಸ್ವಲ್ಪನೂ ಬೇಜಾರು ಮಾಡ್ಕೊಳ್ದೆ ನನ್ ಜೊತೆ ಇದ್ದು ನನಗೆ ಧೈರ್ಯ ತುಂಬ್ದೆ. ನಿನ್ನಂತ ಹೆಂಡತಿನ ಪಡೆಯೋದಕ್ಕೆ ನಾನು ನಿಜವಾಗ್ಲೂ ತುಂಬಾ ಪುಣ್ಯ ಮಾಡಿದ್ದೆ ಕಾವ್ಯ. ಥ್ಯಾಂಕ್ ಯು ಸೋ ಮಚ್. ಗಂಡ ಹೆಂಡತಿ ಮಧ್ಯೆ ಈ ಸಾರಿ ಥ್ಯಾಂಕ್ಸ್ ಎಲ್ಲ ಯಾಕೆ? ಹೆಂಡತಿಯಾಗಿ ಇದನ್ನೆಲ್ಲ ಮಾಡೋದು ನನ್ನ ಕರ್ತವ್ಯ ಆಗಿತ್ತು. ಇಂಥ ಟೈಮಲ್ಲಿ ಬೇರೆ ಯಾರೇ ಆಗಿದ್ದಿದ್ರು ಪರಿಸ್ಥಿತಿ ಬೇರೆ ತರನೇ ಆಗ್ತಿತ್ತು. ಬಟ್ ಯು ಆರ್ ರಿಯಲಿ ಸ್ಪೆಷಲ್. ನೀನು ನನ್ನ ಎಷ್ಟು ಪ್ರೀತಿಸ್ತೀಯ ಅಂತ ನನಗೆ ನಿನ್ನೆನೆ ಗೊತ್ತಾಗಿದ್ದು. ನಾನು ನಿಮ್ಮನ್ನಿಷ್ಟೆಲ್ಲ ಹಚ್ಕೊಂಡಿದ್ದೀನಿ ಅಂತ ನನಗೂ ಗೊತ್ತಿರ್ಲಿಲ್ಲ ಸಿದ್ಧಾರ್ಥ ಅವರೇ. ಅದೇನೇ ಬರ್ಲಿ ಏನೇ ಹೋಗ್ಲಿ ನಾನ್ ಮಾತ್ರ ನಿಮ್ ಕೈ ಬಿಡಲ್ಲ ಸಿದ್ಧಾರ್ಥ ಅವರೇ. ಥ್ಯಾಂಕ್ ಯು ಸೋ ಮಚ್ ಕಾವ್ಯ. ಮತ್ತೆ ಥ್ಯಾಂಕ್ಸಾ? ಸಾರಿ. ಮತ್ತೆ ಸಾರಿನಾ? ರಾಜ ರಾಣಿಯಂತೆ ನಾನು ನೀನು, ಹಾಲು ಜೇನಿನಂತೆ ನೀನು ನಾನು, ಅದೇ ನಗು ಅದೇ ಥರ ಜೊತೆ ಇದೆ ನಿರಂತರ, ತನು ಮನ ಪರಸ್ಪರ ಇರಲಿ ಹೀಗೆ. ಇನ್ಮೇಲೆ ನಾವಿಬ್ರು ಹೀಗೆ ಹ್ಯಾಪಿಯಾಗಿ ಲವ್ ಬರ್ಡ್ಸ್ ತರ ಇರೋಣ. ಈಗ ಬೇಡ ಬೇಡ, ಇನ್ನು ಜಾಸ್ತಿ ಪ್ರೀತಿ ಮಾಡೋ ಲವ್ ಬರ್ಡ್ಸ್ ಆಗೋಣ. ಸರಿ ಹಾಗಿದ್ರೆ. ಇನ್ಮೇಲೆ ಈ ಮುದ್ದು ಹೆಂಡತಿನ ಜಾಸ್ತಿ ಮುದ್ದು ಮುದ್ದು ಮಾಡೋದೆ ನನ್ ಫುಲ್ ಟೈಮ್ ಕೆಲ್ಸ. ನಿನ್ನ ನಗ್ಸೋದು, ಆಗಾಗ ಸ್ವಲ್ಪ ಇರಿಟೇಟ್ ಮಾಡಿ ಮುನ್ಸ್ಕೊಳ್ಳೋ ಹಾಗೆ ಮಾಡೋದು. ಯಾಕಂದ್ರೆ ನೀನ್ ಮುನ್ಸ್ಕೊಂಡಾಗ ತುಂಬಾ ಮುದ್ದಾಗಿ ಕಾಣ್ತೀಯ. ನೀನ್ ಮಾಡೋ ತರಲೆಗಳನ್ನ ಎಂಜಾಯ್ ಮಾಡ್ತಾ, ನೀನಾಡೋ ಮುದ್ದು ಪೆದ್ದು ಮಾತುಗಳನ್ನ ಕೇಳಿಸ್ಕೊಳ್ತಾ ಒಂದು 120 ವರ್ಷ ನಿನ್ ಜೊತೆ ಹಾಯಾಗಿ ಸಂಸಾರ ಮಾಡ್ಕೊಂಡು ಇದ್ಬಿಡ್ತೀನಿ. ಅಂದ್ರೆ ನಾನ್ ಪೆದ್ದುನಾ? ನನ್ನ ಹೆಂಡತಿ ಎಷ್ಟು ಪೆದ್ದು ಅಷ್ಟೇ ಮುದ್ದು. ಅಂಡ್ ನೀನ್ ಯಾವಾಗ್ಲೂ ಹಾಗಿದ್ರೇನೆ ಚಂದ. ನನ್ನ ಹೆಂಡತಿನ ಇನ್ಯಾವತ್ತೂ ಡಲ್ ಆಗಿರೋದಕ್ಕೆ ನಾನ್ ಬಿಡಲ್ಲ. ಆಮೇಲೆ ನಿನ್ ಮುಖದಲ್ಲಿ ಬರೀ ನಗು ಮಾತ್ರ ಇರುತ್ತೆ. ನೋಡ್ದೋರು ನೀನ್ ಹುಚ್ಚಿ ಅನ್ಕೊಂಡ್ರು ಪರವಾಗಿಲ್ಲ. ನೀನ್ ಯಾವಾಗ್ಲೂ ನಗ್ನಗ್ತಾ ಇರೋ ಹಾಗೆ ನಾನ್ ನೋಡ್ಕೋತೀನಿ. ಇಡೀ ಜಗತ್ತಲ್ಲಿ ಯಾವ ಗಂಡನೂ ತನ್ನ ಹೆಂಡತಿನ ಇಷ್ಟು ಚೆನ್ನಾಗಿ ನೋಡ್ಕೊಂಡಿರಬಾರ್ದು. ನಾನ್ ನಿನ್ನ ಹಾಗೆ ನೋಡ್ಕೋತೀನಿ. ಕಾವ್ಯ, ಯಾಕೆ ಅಳ್ತಿದ್ಯಾ? ಈಗಷ್ಟೇ ನಿನ್ ಕಣ್ಣಲ್ಲಿ ನೀರ್ ಹಾಕ್ಸ್ಬಾರ್ದು ಅನ್ಕೊಂಡಿದ್ದೆ. ಆಗ್ಲೇನಾ? ಇದು ಕಣ್ಣೀರಲ್ಲ ಸಿದ್ಧಾರ್ಥವ್ರೆ, ಖುಷಿಗೆ ಬರ್ತಿರೋ ಆನಂದ ಬಾಷ್ಪ.